ಬರದಿರುವುದರ ಎಣಿಕೆಯಲ್ಲಿ ಬಂದಿಹುದ ಮರೆಯದಿರು ಒಳಿತುಗಳ ನೆನೆಸು ಒದಗಿರುವ ಕೇಡುಗಳ ನಡುವೆ ಇರುವ ಭಾಗ್ಯವ ನೆನೆದು ಬಾರದೆಂಬುದನ್ನು ಬಿಡು ಹರ್ಷಕ್ಕದೆಯನ ದಾರಿ ಮಂಕುತಿಮ್ಮ ಅಂತ ಡಿ ವಿಜಿಯವರು ಬರೀತಾರೆ. ನಮಗೆ ಭಗವಂತ ಏನು ಕೊಟ್ಟಿದ್ದಾನೆ ಆ ಅವಕಾಶವನ್ನು ಉಪಯೋಗಿಸ್ಕೊಂಡು ನಮಗಿಲ್ಲ ಅಂತ ಹೇಳಿ ಅಂದುಕೊಳ್ಳೋದಕ್ಕಿಂತ ಇರತಕ್ಕಂಥ ಅವಕಾಶಗಳನ್ನು ಉಪಯೋಗಿಸ್ಕೊಂಡು ನಮ್ಮ ಜೀವನದಲ್ಲಿ ಒಂದು ಅಭ್ಯುದಯವನ್ನು ಸಾಧನೆ ಮಾಡ್ತಾ ಹೋದರೆ ಅದೇ ನಮ್ಮ ಹರ್ಷಕ್ಕೆ ದಾರಿ ಅನ್ನೋದು ಡಿ ವಿ ಜಿಯವರು ಬರೆಯತಕ್ಕಂಥ ಕಗ್ಗದ ಅರ್ಥದ ಸಮಾನತೆ ಅಂದರೆ ಸಮರ್ಪತೆ ಪೂಜಾವನ್ನು ನೋಡಿ ನನಗನ್ನಿಸ್ತು. ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಧೂಪ ದೀಪದಾರತಿ ನೇಮವಲ್ಲ, ಅಪರಹತಿ ಪರದನ ಅಪರವಸ್ತು ಮತ್ತು ಪರದೈವಗಳಿಗೆ ಮನಸ್ಸು ನಡೆದಿರುತ್ತದೆ ನಿಜ ನೇಮವೇ ಇದನ್ನು ಕಣಿರ ನಮ್ಮ ದುರ್ಭುಜಕೇಶ್ವರ. ಸಾಕು ತರಿಗಳುಂಟೆ ರೋಷವೆಂಬುದು ಯಮದೂತರಿಗಲ್ಲಿದೆ, ಶರಣರಿಗೆ ಉಂಟೆ. ಈತಕ್ಕೆ ಆತಿ ನಿನಗೇಕೆ ಮಾರಯ್ಯ, ಕಾಯಕ ನಿಂದಿತು ಹೋಗಿ ಸಿದುಪ. ಇದನ್ನು ನಮ್ಮ ಮರಲಿಂಗೇಶ್ವರನಪ್ಪ ಅಂತೇಳಿ ಕಾಯಕ ಪ್ರಜ್ಞೆಯನ್ನು ಹೇಳ್ತಾರೆ. ಅಂದರೆ ನಾಳೆಗೋಸ್ಕರ ಬೇಕು ಅನ್ನುವ ಸಂಗ್ರಹ ಯೋಗ್ಯ ಗುಣವನ್ನು ಧಿಕ್ಕರಿಸಿ ನಾಳೆ ಕಾಯಕ ನಿಲ್ತದೆ, ಆ ಕಾಯಕ ನಿಲ್ಲಬಾರದು, ಹೋಗಿ ಎಷ್ಟು ಬಾ ಅಂತ ಹೇಳಿ ಹೇಳುವಂತಹ ಒಂದು ವ್ಯವಸ್ಥೆ. ನಾವು ಅರಿವು, ಮತ್ತೊಂದು ದಾಸೋಹ, ಮತ್ತೊಂದು ಕಾಯಕ, ಈ ಮೂರರ ಮೇಲೆ ಶರಣರೆಲ್ಲರೂ ಹೇಳಿದ್ದಾರೆ. 1,96,000 ಜನ ಶರಣರಲ್ಲಿ, 770 ಜನ ವಚನಕಾರರಲ್ಲಿ, 53 ಜನ ವಚನಕಾರ್ತಿಯರಲ್ಲಿ, 13 ಜನ ಪುಣ್ಯಸ್ತ್ರೀಗಳು, 13 ಜನ ಪುಣ್ಯಸ್ತ್ರೀಗಳು. ಹೆಚ್ಚಿನ ಜನಕ್ಕೆ ಇಲ್ಲಿ ಹಲವಾರು ಜನ ಗೊತ್ತಿದ್ದಿರ್ಬೋದು, ನಾನಿಲ್ಲ ಅಂತ ಹೇಳೋದಿಲ್ಲ. ಪುಣ್ಯಸ್ತ್ರೀಗೆ ಅಂದರೆ ಏನು ಅಂತಲೇ ನಮಗೆ ಗೊತ್ತಿಲ್ಲ. ಬೇಸಿಕಲಿ ಪುಣ್ಯಸ್ತ್ರೀ ಅಂತ ಹೇಳಿದ್ರೆ ಕಲ್ಯಾಣದಲ್ಲಿ ವೇಶ್ಯಾವಾಟಿಕೆಯನ್ನು ಮಾಡಿಕೊಂಡಿದ್ದಂತಹ 12,000 ಜನ ವೇಶ್ಯೆಯರನ್ನು ಅಂದರೆ ಪಲ್ಲಾಂಗಿಯರನ್ನು ಲಿಂಗಪ್ರಸಾದನ ಮಾಡಿ ಅವರನ್ನು ಪುಣ್ಯಾಂಗಿಯರನ್ನಾಗಿ ಮಾಡಿ ಅವರಿಗೆ ಲಿಂಗವನ್ನು ಕಟ್ಟಿ ಶರಣರಿಗೆ ಮದುವೆಯನ್ನು ಮಾಡ್ತೀವಿ. ಅವ್ರನ್ನ ವೇಶ್ಯರು ಅನ್ನಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕೆ ಪುಣ್ಯಸ್ತ್ರೀ ಅಂತೇಳಿ ಒಂದು ಸ್ತ್ರೀ ಸಮಾನತೆ ಬಗ್ಗೆ ಬದುಕನ್ನು ಕಟ್ಟಿಕೊಟ್ಟ ಬಸವಣ್ಣನ ಆ ಒಂದು ದೃಷ್ಟಿಕೋನ, ಆ ವ್ಯವಸ್ಥೆ ನಮಗೆಲ್ಲರಿಗೂ ದಾರಿದೀಪ ಆಗುತ್ತೆ. ಹೆಣ್ಣಿನ ಬಗ್ಗೆ ಬರೀತಾರೆ, ಸಿದ್ದರಾಮೇಶ್ವರ ಬರೀತಾರೆ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಪರಮ ಕಪಿಲ ಸಿದ್ಧನಾಥ ಅಂತ ಹೇಳ್ತಾರೆ. ಗೊಗ್ಗವೆಯನ್ನ ಒಂದು ಪುಣ್ಯಸ್ತ್ರೀ ಗೊಗ್ಗವೆ ಅಂತೇಳಿ ಒಬ್ರು ವಚನಕಾರ್ತಿ ಬರೀತಾರೆ. ಮೊಲೆ ಮೂಡಿ ಬಂದರೆ ಹೆಣ್ಣೆಂಬುವರು, ಮೀಸೆ ಕಾಸಿ ಮೂಡಿ ಬಂದರೆ ಗಂಡೆಂಬುವರು, ಇವೆರಡನ್ನು ಮೀರಿದ ಉಭಯಜ್ಞಾನ ಹೆಣ್ಣೋ ಗಂಡೋ ನೀನು ಹೇಳೋ ಗುಮ್ಮೇಶ್ವರ ಅಂತ ಹೇಳಿ ಬರೀತಾರೆ. ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ ಬಗೆದು ಬಿಡಿಸಿದರಯ್ಯ ಭವದ ಪ್ರಾಂತಿಯ ಬೇರುಗಳ, ಸಂಸಾರವೆಂಬ ಹೆಂಟೆಗಳ ಒಡೆದು ಬಿತ್ತಿದರಯ್ಯ ಬ್ರಹ್ಮದ ಬೀಜವ, ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ, ಸುಷಮ್ನಾಳದಿಂದ ಉದಕವನೆರೆದು ಸಾಗಿ ಸಲಹಿದರಯ್ಯ, ಬಸವಗಳೈವರು ಬಂದು ಬೆಳೆಗಳ ಹಾಳು ಗೆಳತಿಯರೆಂದು ಸ್ಮೃತಿ ಸ್ಮರಣೆ ಸೈರಣೆಯಿಂದ ಜಾಗರವೆದ್ದು ಸಸಿಗಳ ಸಾಕಿ ಸಲಹಿದನಯ್ಯ ಗುಹೇಶ್ವರ. ನಮಸ್ಕಾರ, ಥ್ಯಾಂಕ್ ಯು.